ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಿದ್ರಲ್ಲ ಕ್ರಿಯೇಟಿವ್ ಎಕ್ಸ್ ಯೂಟ್ಯೂಬ್ ಚಾನಲ್. ರಾಜ್ಯ ಸರ್ಕಾರ ನೇರ ಮೇಲೆ ಎಲ್ಲ 1ನೇ ತರಗತಿಯಿಂದ 10ನೇ ತರಗತಿಯಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗ್ ತೂಕ ಕಡಿಮೆ ಮಾಡಬೇಕಂತ ಹೇಳಿದ್ದಾರೆ. ಅಂದರೆ ಪಠ್ಯಪುಸ್ತಕಗಳ ತೂಕವನ್ನು ಕಡಿಮೆ ಮಾಡಬೇಕನ್ನೋ ಒಂದು ಕಾರ್ಯವನ್ನು ಇಂದಿನಿಂದ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಒಂದು ಕರ್ನಾಟಕ ರಾಜ್ಯ MBBS ಸೀಟಲ್ಲಿ ಅತಿ ಹೆಚ್ಚು ಸೀಟನ್ನು ಪಡೆದುಕೊಂಡಿದೆ. 11,745 ಸೀಟನ್ನು ಪಡೆದುಕೊಂಡಿದೆ ಮತ್ತು ಅತಿ ಹೆಚ್ಚು ಕಾಲೇಜಿನಲ್ಲಿ 2ನೇ ಸ್ಥಾನ ಇದೆ. ಸೊ ತಮಿಳ್ನಾಡು ಫಸ್ಟ್ ಪ್ಲೇಸ್ ಇದ್ದರೆ, ಸೆಕೆಂಡ್ ಪ್ಲೇಸು ನಮ್ಮ ಕರ್ನಾಟಕ ಇದೆ. ಸೊ ತಮಿಳ್ನಾಡು 74 ಕಾಲೇಜುಗಳಿದ್ದರೆ, ನಮ್ಮ ಕರ್ನಾಟಕ ರಾಜ್ಯ 70 ಕಾಲೇಜುಗಳಿವೆ. ಇವಾಗ ಜಾಬ್ ವಿಷಯಕ್ಕೆ ಬಂದರೆ, ಇಂಡಿಯನ್ ರೈಲ್ವೇಸಲ್ಲಿ ಸ್ವಲ್ಪ ಜಾಬ್ ಅಪ್ರೇಸ್ ಹುದ್ದೆಗೆ ಕರೆದಿದ್ದಾರೆ. ಸೊ 3015 ಪೋಸ್ಟನ್ನು ಕರೆದಿದ್ದಾರೆ. ಸೊ ಪೋಸ್ಟ್ ಬಂದುಬಿಟ್ಟು 6 ವಿಧದಲ್ಲಿ ಕರೆದಿದ್ದಾರೆ. ಮೇಲೆ ಕಾಣಿಸ್ತೈತಲ್ಲ, ಅವು 6 ವಿಧದಲ್ಲಿ ಕರೆದಿದ್ದಾರೆ. ಸೊ ಇದನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. wcr.indianrailways.gov.in ಅಲ್ಲಿ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ಸೊ ಆನ್ಲೈನ್ ಫೀಸ್ ಬಂದುಬಿಟ್ಟು ಜನರಲ್ ಡಿಗ್ರಿಗೆ 136 ರೂಪಾಯಿ ಆಗಿರುತ್ತೆ. SC/ST ಮತ್ತು ಮಹಿಳೆಯರಿಗೆ 36 ರೂಪಾಯಿನೂ ಹಾಕಿರ್ತಾರೆ. ಸೊ ಇದಕ್ಕೆ ಏನೇನು ಡಾಕ್ಯುಮೆಂಟ್ ಕ್ವಾಲಿಫಿಕೇಷನ್ ಬೇಕಂದರೆ SLC ಮುಗಿಸಿರ್ಬೇಕು, ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಅನ್ನೋ ಹೋಗಬೇಕು. ಆಮೇಲೆ ಅದು ಯಾವ ಸಂಸ್ಥೆಯಿಂದ ಪಡೆದಿರಬೇಕಂದ್ರೆ NCVT ಮತ್ತು SCVT ಅನ್ನೋ ಸಂಸ್ಥೆಯಿಂದ ಪಡೆದಿರಬೇಕು. ಸೊ ಇದಕ್ಕೆ ಡೇಟ್ ಬಂದುಬಿಟ್ಟು 14/1/2024 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದರೆ ಹೋಗಿ ಅಪ್ಲೈ ಮಾಡ್ಬೋದು. ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ ಅಂತ ಹೇಳ್ತೀನಿ. ಮುಗಿಸ್ತೀನಿ.